ನಿಮ್ಮ ಲ್ಯಾಪ್ಟಾಪ್ ಕೂಡ ನಂತರ ಮಿಸ್ ಆಗಿ ಕೆಳಗಡೆ ಬಿದ್ದು ಎಲ್ಲ ಚಿಂದಿ ಚಿತ್ರನ ಆಗ್ಬಿಡ್ತಾ? ಹಾಗಾದರೆ ಚಿಂತನೆ ಬೇಡ ಬಾಸು. ಅತಿ ಕಡಿಮೆ ಬೆಲೆಗೆ ನಿಮ್ಮ ಮನೆಗೆ ಬಂದು ಲ್ಯಾಪ್ಟಾಪನ್ನು ರಿಪೇರಿ ಮಾಡಿಕೊಡ್ತಾರೆ, ಅದು ಕೂಡ ವಾರಂಟಿ ಜೊತೆಗೆ. ಕೀಬೋರ್ಡ್ ಒಂದು ಭಾಗ ಆಗಿದೆ, ಎಲ್ಲ ಚಿದ್ರ ಆಗಿದೆ, ವರ್ಕ್ ಮಾಡಬೇಕಾದ್ರೆ ಬಿದ್ದೋಗ್ಬಿಡ್ತು. ಲ್ಯಾಪ್ಟಾಪ್ನ ರಿಪೇರ್ ಮಾಡ್ಬೋದಾ ಸರ್? ಇಷ್ಟೇನಾ ಸರ್? ನಾನು ರೆಡಿ ಮಾಡ್ಕೊಡ್ತೀನಿ, ಏನು ಯೋಚನೆ ಮಾಡ್ಬೇಡಿ ಸರ್. ಖಂಡಿತ 100% ರೆಡಿ ಆಗುತ್ತೆ ಸರ್. ಈ ಸರ್ವಿಸ್ ಸೆಂಟ್ರಿಗೆ ಹೋದಕ್ಕೆ ಎಲ್ಲ ಭಾಗ ಆಗ್ಬಿಟ್ಟಿದೆ, ಹೊಸ ತಗೊಳಪ್ಪ ಅಂತ ತೂತ್ ಬಿಸಾಕ್ಬಿಟ್ರು ಸರ್. ಇದು ನೀವು ರೆಡಿ ಮಾಡ್ಕೊಡ್ತೀರಾ? ಖಂಡಿತ ರೆಡಿ ಮಾಡ್ಕೊಡ್ತೀವಿ ಸರ್. ಎಲ್ಲ ಪಾರ್ಟ್ಗಳೆಲ್ಲ ರಿಪ್ಲೇಸ್, ಕೀಬೋರ್ಡ್ ಆಗಲಿ, ಡಿಸ್ಪ್ಲೇ ಆಗಲಿ, ಪ್ಯಾನಲ್ ಆಗಲಿ, ಏನೇ ಆಗಲಿ ನಾವು 100% ರೆಡಿ ಮಾಡ್ಕೊಡ್ತೀವಿ. ಏನು ಯೋಚನೆ ಮಾಡಿ ಸರ್, ವಿತಿನ್ 2 ಅವರ್ಸಲ್ಲಿ ರೆಡಿ ಮಾಡ್ಕೊಡ್ತೀವಿ ಸರ್. ನಾವು ವಿತ್ ವಾರಂಟಿ ಕೊಡ್ತೀವಿ. ಇವಾಗ ಡಿಸ್ಪ್ಲೇ ಹೋಗಿದ್ರೆ ಅದಕ್ಕೊಂದು ವಾರಂಟಿ, ಕೀಬೋರ್ಡ್ ಹೋಗಿದ್ರೆ ಅದಕ್ಕೊಂದು ವಾರಂಟಿ, ಪ್ಯಾನಲ್ ಹೋಗಿದ್ರೆ ಅದಕ್ಕೊಂದು ವಾರಂಟಿ. ಖಂಡಿತ ನಾವು ವಾರಂಟಿ ಜೊತೆಗೆ ನಿಮ್ಗೆ ವಿತ್ ಬಿಲ್ ನಿಮಗೆ ಕೊಡ್ತೀವಿ ಸರ್. ಏನೇ ಯೋಚನೆ ಮಾಡಬೇಡಿ, ಖಂಡಿತ 100% ರಿಪೇರಿ ಮಾಡ್ಕೊಡ್ತೀವಿ. ಇಲ್ಲೇ ಕೂತಿರ್ತೀನಿ, ರೆಡಿ ಮಾಡಿ. ಹಾಂ, ಖಂಡಿತ ಸರ್. ನಿಮಗೆ ಜಸ್ಟ್ ಕಾಲ್ ಮಾಡಿ ಎಲ್ಲಿ ಲೊಕೇಶನ್ ಕಳಿಸಿ ಅಥವಾ ಏನು ಪ್ರಾಬ್ಲಮ್ ಇದೆ ಅಂತ ನಾನು ಫೋಟೋ ಕಳಿಸಿದ್ರೆ ನಿಮ್ಮ ಮನೆಗೆ ಬಂದು ಏನು ಪ್ರಾಬ್ಲಮ್ ಇದೆ ನಾವು ರೆಡಿ ಮಾಡ್ಕೊಡ್ತೀವಿ. ವಿತ್ ವಾರಂಟಿ ರೆಡಿ ಮಾಡ್ಕೊಡ್ತೀವಿ ಸರ್.